ಹೌದು, ಮಂಥರಿ ಹೇಳಿದ ಮಾತುಗಳೆಲ್ಲವೂ ಸತ್ಯಾಂಶ ಹೇಳಿ. ಅಂತೆ ನನ್ನ ಮಕ್ಕಳನ್ನು ನನ್ನ ತವರೂರಿಗೆ ಕಳುಹಿಸಿ ಇಲ್ಲಿ ಒಳಗಿಂದೊಳಗೆ ರಾಮಚಂದ್ರನಿಗೆ ಪಟ್ಟಾಭಿಷೇಕವನ್ನು ಮಾಡುತ್ತಿರುವರು. ಬರಲಿ ಬರಲಿ, ಆ ವೃದ್ಧನು ಆತನಿಗೆ ತಕ್ಕ ಶಾಸ್ತಿಯನ್ನೇ ಮಾಡುತ್ತೇನೆ. ರಾಜಾದಿರಾಜ ಉಲಕಕುಲ ಚಕ್ರವರ್ತಿ ಸೂರ್ಯ ವಂಶಾದೀಶ್ವರ ಕಟುವಾಂಗ ಭೂಪಾಲ ದಶರಥ ಮಹಾರಾಜರಿಗೆ ವಿಜಯತೆ, ದಶರಥ ಮಹಾರಾಜರಿಗೆ ವಿಜಯತೆ, ದಶರಥ ಮಹಾರಾಜರಿಗೆ ವಿಜಯ. ಏನಿದು? ಕೈಕಾ ಹಂತಪುರವನ್ನು ಪ್ರವೇಶಿಸಿದ ಕೂಡಲೇ ಯಾವುದೋ ಒಂದು ರೀತಿಯ ಶೂನ್ಯ ಗೃಹಕ್ಕೆ ಬಂದಂತೆ ಭಾಸವಾಗುತ್ತಿರುವುದಲ್ಲ. ನಾನು ಬಂದೊಡನೆ ಪ್ರೀತಿ ವಿಶ್ವಾಸದಿಂದ ಆಧರಿಸುತ್ತಿದ್ದ ನನ್ನ ಕೈಕಾ ಇಂದು ಕಾಣುತ್ತಿಲ್ಲವಲ್ಲ. ಕೈಕಾ, ಕೈಕಾ, ದೇವಿ, ಕೈಕೆಯೋ ಮಲಗಿರುವ ಆಭರಣಗಳು ಚಿತ್ರ ಚಿತ್ರವಾಗಿ ಚೆಲ್ಲಾಡಿವೆ. ಮುಖವೂ ಬಾಡಿರುವುದು ಕಾರಣವೇನಿರಬಹುದು? ಕೈಕಾ, ದೇವಿ, ರಾಣಿ, ಕೈಕಾ, ಇದೇನು ದೇವಿ? ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಮಯದಲ್ಲಿ ಸಂತೋಷವಾಗಿರುವುದನ್ನು ಬಿಟ್ಟು ಈ ರೀತಿ ಚಿಂತಾಕ್ರಾಂತಳಾಗಿರಲು ಕಾರಣವೇನು ದೇವಿ? ಏಕೆ ನನ್ನಿಂದೇನಾದರೂ ಅಪಚಾರವಾದಿದೆ? ಅಥವಾ ನಿನ್ನ ದಾಸದಾಸರಿಂದೇನಾದರೂ ವ್ಯತ್ಯಾಸವಾಯಿತೆ? ಮಾತನಾಡು ಕೈಕಾ. ಮಾತನಾಡುವುದಿಲ್ಲವೇ? ನನ್ನ ಮೇಲೆಯೂ ಕೋಪವೇ? ಮಾಡ್ಬಾರೇ
ಮಾತನಾಡು ಕೈಕ, ಮಾತನಾಡು. ಮಹಾರಾಜರ ಆಗಮನವು ಮಹಾರಾಣಿಯವರ ಅಂತಃಪುರಕ್ಕಲ್ಲದೆ ನನ್ನಂತಹ ಸಾಮಾನ್ಯ ಕೈಕ. ಇದೇನು ಕೈಕ ಈಗ ಹೇಳುತ್ತಿರುವೆ? ನಿನ್ನ ಮೇಲೆ ಮತ್ತು ನನ್ನ ರಾಮಚಂದ್ರನ ಮೇಲಲ್ಲವೇ ಅಧಿಕವಾದ ಪ್ರೀತಿ ಇರುವುದು. ಹಾಗಾದರೆ ನಿಮಗೆ ಭರತನಲ್ಲಿ ಪ್ರೀತಿ ಇಲ್ಲವೆಂದಂತಾಯಿತು? ಅಯ್ಯೋ ಮರುಳೇ ಮರುಳೇ, ನನಗೆ ರಾಮನು ಬೇರೆ ಭರತನು ಬೇರೆ, ನನ್ನ ನಾಲ್ಕು ಜನ ಮಕ್ಕಳ ಮೇಲೆಯೂ ಸಮಾನವಾದ ಪ್ರೀತಿ ಇದ್ದೇ ಇರುವುದು ಕೈಕ. ಅಂತಿ, ನನ್ನ ಮಕ್ಕಳನ್ನು ನನ್ನ ತವರೂರಿಗೆ ಕಳುಹಿಸಿ ಇಲ್ಲಿ ರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿರಂದ ಮೇಲೆ ಈ ನಿಮ್ಮ ಕುತಂತ್ರ ಬುದ್ಧಿಯು ಅರಿವಾಗುವುದಿಲ್ಲವೇನೆ? ಹುಚ್ಚಿ ಹುಚ್ಚಿ, ಗುರುಗಳಾದ ವಸಿಷ್ಠ ಮಹರ್ಷಿಗಳು ನಿಶ್ಚಯಿಸಿರುವ ಶುಭ ಮುಹೂರ್ತವು ತ್ವರಿತವಾದ್ದರಿಂದ ಹೀಗೆ ಮಾಡಬೇಕಾಗಿರುವುದೇ ವಿನಃ ಭರತ ಶತ್ರುವನ್ನು ಬಿಟ್ಟು ಮಾಡಬೇಕೆಂದಲ್ಲ. ಅವರಿಗೂ ಹೇಳಿ ಕಳಿಸಿದ್ದೇನೆ, ಸಕಾಲದಲ್ಲಿ ಬರುವ ನಿರೀಕ್ಷೆ ಇದೆ. ಇಷ್ಟಕ್ಕೆ ಕೋಪವೇ? ಬಾ ಕೈಕ ಕುಳಿತುಕೋ. ಕೈಕ ಕೈಕ, ಅಂತಹ ಸಂತೋಷದ ಸಮಯದಲ್ಲಿ ಏನ್ ಬೇಕು ಕೇಳಿಕ್ಕ, ನಾನು ನಡೆಸಿಕೊಡುತ್ತೇನೆ. ಏನು ಕೇಳಿದ್ರು ನಡೆಸಿಕೊಡುವಿರೋ? ಓಹೋ, ನಾನು ಏನು ಕೇಳಿದ್ರು ನಡೆಸಿಕೊಡುವಿರಾ? ನಡೆಸಿಕೊಡ್ತೀನಿ ಕೇಳಿಕೋ ಕೈಕಾ. ರಾಣೇಶ್ವರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ನೀವು ನನಗೆ ಎರಡು ವರಗಳನ್ನು ಕೊಟ್ಟಿದ್ದೀರಿ, ಅವುಗಳನ್ನು ಈಗ ನಡೆಸಿಕೊಡಿ. ಅಷ್ಟೇ ತಾನೇ? ಕೇಳಿಕ ಕೈಕ, ನೆಕ್ಸ್ಟ್ ಇದ್ದೇನೆ. ನಿಮ್ಮನ್ನು ನಂಬುವ ಬಗೆಯಾದರೂ ಹೇಗೆ? ಇರಲಿ ಪ್ರಾಣೇಶ್ವರ. ಕೈಕ ಸ್ವಾಮಿ ಹೇಳು ದೇವಿ. ನಿಮ್ಮ ಅತಿಶಯವಾದ ಪ್ರೇಮ ನಿನ್ನ ಮೇಲಲ್ಲವೇ ನನಗೆ? ನನ್ನ ಮೇಲೆ? ನನ್ನ ಹೊರತು ಮತ್ತಾರ ಮೇಲೆ ಇಲ್ಲವೇ ನಿಮ್ಮ ಪ್ರೇಮ? ಇಲ್ಲ ಕೈಕ, ನಿನ್ನ ಮೇಲೆ ನನಗೆ ಅಧಿಕವಾದ ಪ್ರೀತಿ ಇರುವುದು. ಪ್ರಿಯ, ಚೆನ್ನಾಗಿ ಆಲೋಚಿಸಿ ನೋಡಿ, ನನ್ನ ಹೊರತು ಮತ್ತಾರ ಮೇಲೂ ಇಲ್ಲವೋ ಆ ನಿಮ್ಮ ಪ್ರೇಮ? ಹೌದು ಕೈಕ, ಹೌದು, ಮರೆತಿದ್ದೇನು. ನನ್ನ ಶ್ರೀರಾಮಚಂದ್ರನ ಮೇಲೆ ನನಗೆಲ್ಲೆಲ್ಲದ ಪ್ರೀತಿ. ನೋಡಿದಿರೋ, ಈಗಲೇ ಎರಡೆರಡು ಮಾತುಗಳನ್ನು ಆಡುತ್ತಿರುವಿರಿ. ನೀನು ನಿಮ್ಮ ಬಳಿಯಲ್ಲಿ ವರವನ್ನು ಕೇಳುವ ಬಗೆಯಾದರೂ ಹೇಗೆ ಪ್ರಾಣಿಸಿದ? ನಿನ್ನ ಮೇಲಿರುವುದು ಪತ್ನಿ ಪ್ರೇಮ, ರಾಮಚಂದ್ರನ ಮೇಲಿರುವುದು ಪುತ್ರ ಪ್ರೇಮ. ಸರಿ, ಹಾಗಾದ್ರೆ ಆ ನಿಮ್ಮ ಪ್ರಿಯ ಪುತ್ರನಾದ ರಾಮಚಂದ್ರನ ಆಣಿಯಾಗಿಯೂ ನಡೆಸಿಕೊಡುವೆ ಎಂದು ಭಾಷೆ ಕೊಟ್ಟರೆ ಬದ್ಧನಾಗಿ ಕುಳಿತಿರುವ ರಾಮಚಂದ್ರನ ಮೇಲೆ ಆಣೆ ಪ್ರಮಾಣ ಬೇಕೆ? ನೀನು ಹೇಳುತ್ತಿರುವ ಕಾರ್ಯ ಎಷ್ಟೇ ಕಠಿಣವಾದರೂ ಸರಿ, ನಾನು ನಡೆಸಿಕೊಡಲು ಸಿದ್ಧನಿದ್ದೇನೆ. ಕೇಳಿಕೋ ಕೈಕ, ಕೇಳಿಕೋ. ಸಾಧ್ಯವಿಲ್ಲ ಪ್ರಾಣೇಶ್ವರ, ನೀವು ರಾಮನ ಮೇಲೆ ಆಣೆ ಇಡದ ಹೊರತು ನಾನು ಯಾವ ಮರಗಳನ್ನು ಕೇಳತಕ್ಕ ಬರಲ್ಲ. ಇಂದು ಈ ರೀತಿ ಹಣ ಮಾಡುತ್ತಿರುವಳಲ್ಲ, ಕಾರಣವೇನಿರಬಹುದು? ಏನ ಕೇಳ್ಯಾಳು ಕೇಳಲು ಕೈಕ ಎಲ್ಲಿ? ಶ್ರೀರಾಮಚಂದ್ರನ ಆಣೆಯಾಗಿಯೂ ನಡೆಸಿಕೊಡ್ತೇನೆ, ಕೇಳಿಕೋ ಕೈಕ. ಸಂತೋಷವಾಯಿತೆ? ಕೇಳಿಕೋ ಕೈಕ, ಕೇಳಿಕೋ. ಕೇಳಲಿ, ಕೇಳಿಕೊಳ್ಳಲಿ, ಕೇಳಿಕೋ ಕೈಕ. ಪ್ರಾಣೇಶ್ವರ, ನನ್ನ ಮೊದಲನೇ ವರಕ್ಕೆ
ಈಗ ನಿಶ್ಚಿತವಾಗಿರುವ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ಇಲ್ಲಿಸಿ. ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕು. ಇದೇನು ಕೈಕಾ, ಹೀಗೆ ಹೇಳ್ತಿರುವೆ? ಈಗ ನಿಶ್ಚಯವಾಗಿರುವ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಭರತನಿಗೆ ಮಾಡುವುದೇ. ದೇವಿ, ಇನ್ನು ನಿನ್ನ ಎರಡನೇ ವರ? ಏನು ನನ್ನ ಎರಡನೇ ವರಕ್ಕೆ? ಶ್ರೀರಾಮಚಂದ್ರನು ನಾರುಮಡಿಯನ್ನುಟ್ಟು ಜಠಾವಲ್ಕಲಧಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶ ಮಾಡದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು. ಯಾರು ಯಾರು ಮಾತನಾಡುತ್ತಿರುವುದು? ಈಕೆಯೇ ಅಲ್ಲವೇ ದಶರಥನ ಧರ್ಮಪತ್ನಿಯೇ? ಹನುಮಾನವೇ? ಅಲ್ಲ ಅಲ್ಲ, ಅವಳಂತ ವೇಷ ಧರಿಸಿಕೊಂಡು ಬಂದು ನಿಂತಿರುವ ನೀ ಯಾವುದೋ ಒಂದು ಭೂತವೆಂದು ತೋರುತ್ತದೆ. ನನ್ನ ರಾಮಚಂದ್ರನನ್ನು ಅಷ್ಟೊಂದು ಇಂದು ಅವನಿಗೆ ವನವಾಸವನ್ನು ಹಾಕಿಂದರೆ ತಮ್ಮ ತಮ್ಮ ಬಂಧಿಸಿದಂತೆಯೇ ಸರಿ. ಕೈಕಾ, ಚಿತ್ತ ಭ್ರಮಣೆಯಿಂದ ಮನಸ್ಸು ದಿಕ್ಕೆಟ್ಟಿ ತಲಪಲಾಟವಾಗಿ ಈ ರೀತಿ ನುಡುತ್ತಿರುವೆ. ಈ ಪಾಶದಲ್ಲಿ ನಿಂತಿಯೋಳು ಪ್ರಾಣೇಶ್ವರ, ನಾನು ಯಾವ ಪಾಶದಲ್ಲಿ ನಿಂತು ಹೇಳಿದರೂ ಅದೇ ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಲೇಬೇಕು, ಭರತನಿಗೆ ಪಟ್ಟಾಭಿಷೇಕವಾಗಲೇಬೇಕು. ಹರಸಿಡಿಲು ಮಡಿದು ವಚನದ ಮಾತಿಗೆ ಮಣಿದು ಮಶಣ ಸೇರಿದ ತಾಯಿಗೆ ರಾಮ ಸಾಕು. ಕೇಳಲಾರೆ ಕೈಕಾ, ಕೇಳಲಾರೆ, ರಾಮನನ್ನು ವನವಾಸಕ್ಕೆ ಹೋಗು ಎಂದು ಹೇಳಲು ನಿನಗೆ ಮನಸ್ಸಾದರೂ ಹೇಗೆ? ಪ್ರಾಣೇಶ್ವರ, ಕೋಮಲ ಹೃದಯನಾದ ರಾಮನಿಗೆ ಈ ವಿಷಯ ಎಷ್ಟೊಂದು ನೊಂದುಕೊಳ್ಳುವ ರಾಮನನ್ನು ಮಾತ್ರ ವನವಾಸಕ್ಕೆ ಹೋಗು ಎಂದು ಆಜ್ಞಾಪಿಸಬೇಡ ಕೈಕಾ, ಆಜ್ಞಾಪಿಸಬೇಡ. ರಾಮನು ವನವಾಸಕ್ಕೆ ಹೋದದ್ದೇ ಆದರೆ ನನ್ನ ಪಂಚ ಪ್ರಾಣಗಳು ಹಾರಿ ಹೋಗುವ. ಅಯ್ಯೋ, ಆಗ ನೀನು ವಿಧಿವೆಯಾಗುವೆ, ಜನರ ನಿಂದನೆಗೆ ಗುರಿಯಾಗುವೆ. ಬೇಡ ಕೈಕಾ, ಬೇಡ, ನನ್ನ ಮಾತನ್ನು ಕೇಳು ಕೈಕಾ. ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ರಾಮನ ವನವಾಸಕ್ಕೆ ಹೋಗಲೇಬೇಕು, ಭರತನಿಗೆ ಪಟ್ಟಾಭಿಷೇಕವಾಗಲೇಬೇಕು. ಕೈಕಾ, ಪ್ರಾಣೇಶ್ವರ, ದೇವಿ, ರಾಮನ ಮೇಲೆ ನಿನಗೇಕೆ ಈ ಹಠ ಛಲ? ಆಹಾ,
ಕೈಕಾ, ನನ್ನ ರಾಮನು. ನಿಮ್ಮ ರಾಮನು? ನನ್ನ ರಾಮನು. ನಿಮ್ಮ ರಾಮನು. ಭರತನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ. ಆದರೆ ಆದರೆ ನನ್ನ ಮುದ್ದು ರಾಮನನ್ನು ವನವಾಸಕ್ಕೆ ಹೊರಟು ಬಿಡಬೇಕು. ಒಂದು ಸಾರಿ ನಗುಮುಖದಲ್ಲಿ ಹೇಳು. ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಈಗಲಾದ್ರೂ ಏನಾಯ್ತು? ಆಡದ ಮಾತಿಗೆ ತಪ್ಪಿದನೆ ಎಂದು ಹೇಳಿಬಿಡಿ. ನಾನೇ ಎಲ್ಲಿಯಾದ್ರೂ ಹೋಗಿ ವಿಷಪಾನ ಮಾಡಿ ಪ್ರಾಣತ್ಯಾಗ ಮಾಡಿಕೊಳ್ಳುತ್ತೇನೆ. ಕೈಕಾ, ನೀನು ರಾಮನಲ್ಲಿಟ್ಟಿದ್ದ ಪ್ರೀತಿ ವಿಶ್ವಾಸಗಳೆಲ್ಲವೂ ಏನಾದವು ದೇವಿ, ಏನಾದವು? ಏನಾದವೇ, ಏನಾದವೇ ಎಲ್ಲವೂ ಈ ನಿಮ್ಮ ಕಪಟ ಪ್ರೇಮದಲ್ಲಿ ಮಾಯವಾಗಿ. ನನ್ನದು ಕಪಟ ನಾಟಕವೋ? ನನ್ನದು ಕಪಟ ನಾಟಕವೋ? ನಾನು ನಿನ್ನ ಮೇಲೆ ಇಟ್ಟಿದ್ದ ಪ್ರೀತಿ ವಿಶ್ವಾಸಕ್ಕೆ ತಕ್ಕ ಪ್ರಾಯಶ್ಚಿತವಾಯಿತು. ನೀನು ನಾರಿಯಲ್ಲ, ನೀನು ನಾರಿಯಲ್ಲ. ಸೂರ್ಯವಂಶನೆ ನುಂಗಲು ಬಂದ ಮಹಾಮಾರಿ ರಾಣೇಶ್ವರ, ನಿನ್ನ ಮುಖವನ್ನು ನನಗೆ ತೋರಿಸಬೇಡ. ನಮ್ಮ ಮುಖವನ್ನು ನನಗೆ ತೋರಿಸಿ ಹರಡುವಾಗ ಮಹಾರಾಜನಿಗೆ ಜಯವಾಗಲಿ. ಮಹಾರಾಜ, ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ಸಕಲವೂ ಸಿದ್ಧವಾಗಿರುವುದು. ಪೂಜ್ಯರಾದ ವಸಿಷ್ಠ ಮಹರ್ಷಿಗಳು ತಮ್ಮ ಆಗಮನಕ್ಕಾಗಿ ನಿರೀಕ್ಷಿಸುತ್ತಿದ್ದಾರೆ. ಸುಮಂತ್ರ, ಮಹಾರಾಜ ಸಹ ಅದೇ ಆಲೋಚನೆಯಲ್ಲಿರುವರು. ನೀನು ಈಗಲೇ ಹೋಗಿ ಶ್ರೀರಾಮಚಂದ್ರನ್ನು ಬರಮಾಡು. ಸುಮಂತ್ರ, ಸುಮಂತ್ರ, ಸಾಕು, ಸುಮ್ಮನೆ ಬೇಡ. ಕೈಕಾ ಬೇಡ, ನನ್ನ ಮಾತನ್ನು ಕೇಳು, ಮಾತನ್ನು ಕೇಳು. ರಾಮನನ್ನು ಮಾತ್ರ ಇಲ್ಲಿಗೆ ಬರಮಾಡು. ರಾಣೇಶ್ವರ, ಈಗಲೂ ಏನಾಯಿತು? ಆಡ ಮಾತಿಗೆ ತಪ್ಪಿದನೆಂದು ಹೇಳಿ. ಸೂರ್ಯವಂಶದ ಅರಸರು ಆಡ ಮಾತಿಗೆ ತಪ್ಪಿದರೆಂದು ಈ ಲೋಕದ ತುಂಬಾ ಡಂಗೂರದ ಮೂಲಕ ಸಾಕ್ಷಿ ಬಿಡುತ್ತೇನೆ. ನನ್ನ ಅವಯವಗಳು ಭಯೋಧರ್ಮವರು ಮರೆತು ಮೇರಿ ಮೀರಿ ಹೋಗುತ್ತಿವೆ. ಅಸ್ತಮು ಶಸ್ತ್ರದ ಕಡೆ ರಘುಕುಲ ವಂಶಗಳಾದ ನಿನ್ನನ್ನು ಒಂದು ಕ್ಷಣವೂ ಈ ತಲೆಯ ಮೇಲೆ ಒಂದು ವೇಳೆ ನಿನ್ನನ್ನು ಬಿಟ್ಟಿದ್ದೆ ಆದರೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲೆಯರೆಲ್ಲರೂ ನಿನ್ನ ದುರ್ಬುದ್ಧಿಯನ್ನೇ ಅನುಸರಿಸುವರು. ಆದ್ದರಿಂದ ಬಂದು ನನ್ನ ಸಮರ ಮಾಡಿಕೊಳ್ಳುವನು. ರಾಮಚಂದ್ರ ಸಮಾಧಾನರಾಯಿ ಅಂತರಾಯಿ. ಈ ದಿನ ಜನಕನ ರೀತಿಯು ಬೇರೆಯಾಗಿರಲು ಕಾರಣವೇನು ತಾಯಿ? ಆಡಿದ ಮಾತನ್ನು ನಡೆಸಿಕೊಡಲಾರದೆ ಪಡುತ್ತಿರುವ ವ್ಯಥೆ ಇದು. ಅಸಂಭವ,
ಸೂರ್ಯ ವಂಶದ ಅರಸರು ಆಡಿದ ಮಾತಿಗೆ ತಪ್ಪುವರೇನಮ್ಮ. ತಂದೆಯವರು ಯಾವ ನಿಮ್ಮ ಅಭಿಷ್ಟವನ್ನು ಈಡೇರಿಸಲಾಗದೆ ಈ ರೀತಿಯಾಗಿ ಚಿಂತಿಸುತ್ತಿರುವರು? ಹೇಳು ತಾಯಿ, ಅದನ್ನು ನಾನು ನಡೆಸಿಕೊಡಲು ಸಿದ್ಧನಿದ್ದೇನೆ. ಇಲ್ಲಿಯವರೆಗೂ ತಂದೆಯ ಪರೀಕ್ಷೆ ಆಯಿತು, ಈಗ ಮಗನ ಪರೀಕ್ಷೆ ಆಗಬೇಕೇನು? ಅಮ್ಮ, ನೀನು ನನ್ನಲ್ಲಿ ಎಂದೂ ಈ ರೀತಿ ಅನುಮಾನ ಪಟ್ಟವಳಲ್ಲ, ನಿಂದೇಕೋ ಕಾಣೆನಲ್ಲ. ಹೇಳು ತಾಯಿ ನಿನ್ನ ಮನದ ಅಭಿಷ್ಟವನ್ನ. ಭಗವಾನ್ ಸೂರ್ಯದೇವನ ಆಣೆಯಾಗಿ ನಡೆಸಿಕೊಡಲು ಸಿದ್ಧನಿದ್ದೇನೆ. ರಾಮಚಂದ್ರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಮ ತಂದೆಯವರಿಗೆ ಮಾಡಿದ ಸಹಾಯಕ್ಕಾಗಿ ಮೆಚ್ಚಿ ಅವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು, ಅವುಗಳನ್ನೇ ಈಗ ನಡೆಸಿಕೊಡಬೇಕೆಂದು ಕೇಳಿಕೊಂಡೆನು. ಏನೆಂಬುದಾಗಿ ಕೇಳಿಕೊಂಡಿರಿ ತಾಯಿ? ನನ್ನ ಮೊದಲನೇ ವರಕ್ಕೆ ಈಗ ನಿನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ತಪ್ಪಿ ನನ್ನ ಮಗನಾದ ಭರತನಿಗೆ ಪಟ್ಟಾಭಿಷೇಕವಾಗಬೇಕೆಂದು ಕೇಳಿಕೊಂಡೆನು. ಅಮ್ಮ, ಈ ಅಲ್ಪವಾದ ವಿಚಾರಕ್ಕೆ ತಂದೆಯವರು ಇಷ್ಟೊಂದು ವ್ಯಥೆ ಪಡಬೇಕೇ? ಭರತನ ಯಾರು, ನಾನು ಯಾರು, ನಮ್ಮಿಬ್ಬರಲ್ಲಿ ಯಾರಾಳಿದರೆ ಏನಮ್ಮ ಈ ನೆಲವನ್ನ? ಮುನ್ನ ಶತಕೋಟಿ ರಾಯರಾಳಿದ ನೆಲವನ್ನ ನಮ್ಮ ಹಿಂದಿನವರಂತೆ ನಾವು ಒಂದು ದಿನ ಬಿಟ್ಟು ಹೋಗಲಿದ್ದೇವೆ. ಹಾಗಲ್ಲಮ್ಮ, ನಿನ್ನ ಇಚ್ಛೆಯಂತೆ ಭರತನೇ ಪಟ್ಟಾಭಿಷಕ್ತನಾಗಲಿ. ಇನ್ನು ನಿಮ್ಮ ಎರಡನೇ ವರವಾಗುವುದು ತಾಯಿ. ಏನು ನನ್ನ ಎರಡನೇ ವರಕ್ಕೆ? ನೀನು ನಾರುಮಡಿಯನ್ನುಟ್ಟು ಜಟಾವಲಕಲ ಧಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂದು ಹೇಳಿಕೊಂಡೆ. ಸಪ್ತಾಂಗದಿಂದೊಪ್ಪಿ ಸಾಮ್ರಾಜ್ಯ ಭಾರತ ದರಿ ಮುಗಂಗ ವನವಾಸ ಪದಿಂದ ಮುನ
ಅಧ್ಯಕ್ಷ ಮಾತೆ ಹೆಚ್ಚಿನ ಆಶೀರ್ವಾದ ಎಂದೇ ಪೂಜೆ ನಿಶ್ಚಯದಿ ವನವಾಸ ಕೊಪ್ಪಿಗೆಂದು ಎಚ್ಚರಿಸು ಪಿತನಂದ ನಮಿಸಿ ಹೋಗುವೆನು ಅಮ್ಮ ನಿನಗೆ ನನ್ನ ಮೇಲೆ ಅದೆಷ್ಟೊಂದು ಪ್ರೀತಿ ವಾತ್ಸಲ್ಯವಿಲ್ಲ. ಈ ಕೋಸಲ ರಾಜ್ಯಭಾರವನ್ನು ನಿರ್ವಹಿಸಲು ನಾನು ಅಶಕ್ತನೆಂತಲು ಭರತನೇ ಇದಕ್ಕೆ ಯೋಗ್ಯನೆಂದು ತಿಳಿದು ನನಗೆ ಅನೇಕ ಮುನಿಗಳ ಪಾದ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಟ್ಟು ಬಹಳ ಉಪಕಾರ ಮಾಡಿದ ತಾಯಿ, ಮಹದುಪಕಾರ ಮಾಡಿದೆ. ಹಾಗಲ್ಲಮ್ಮ, ನಾನು ಈ ದಿನವೇ ವನವಾಸಕ್ಕೆ ಹೊರಡುತ್ತೇನೆ. ಈ ವಿಚಾರವನ್ನ ಜನರಿಗೂ ಜಾನಕಿಗೂ ತಿಳಿಸಿ ಬರುತ್ತೇನೆ. ಅಮ್ಮ, ಇನ್ನು ಮೇಲೆ ತಂದೆಯವರ ರಕ್ಷಣಾ ಭಾರವು ನಿಮ್ಮದೇ ತಾಯಿ. ಕಲಗಿಲ್ ತಾಂಡ ಎತ್ತು ಬಿಡ್ತೀವಿ ಮುಂಡೆ ನಮ್ಮನ್ ಪಿಂಡ ಖಾಲಿ ಸೇದೋಗ ಹುಟ್ಟಿದ್ರು ಮನುಷ್ಯನಾಗ ಹುಟ್ಟಬಾರದು ರೀ. ಮನುಷ್ಯನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಈ ಬ್ರಾಹ್ಮಣರನ್ನಾಗ ಹುಟ್ಟಬಾರದು. ಬ್ರಾಹ್ಮಣರನ್ನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಕಡು ಬ್ರಾಹ್ಮಣರನ್ನಾಗ ಹುಟ್ಟಬಾರದು. ಕಡು ಬ್ರಾಹ್ಮಣರನ್ನಾಗ ಹುಟ್ಟಿದ್ರು ಚಿಂತೆ ಇಲ್ಲ, ಮದುವೆ ಆಗಬಾರದು. ಮದುವೆ ಆದ್ರೂ ಚಿಂತೆ ಇಲ್ಲ, ಮಕ್ಕಳಾಗಬಾರ್ದು. ಹಿಂದೆ ಬಿದ್ದು ಬಿಟ್ಟಿದ್ದೇವೆ ಅಪ್ಪ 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 ಅಂತ ಕೇಳಲ್ಲ. ಬಟ್ಟೆ ಸೆಣದಂಗ್ ಸೆಣದ್ ಬಿಡ್ತೀನಿ ಬಾಯಿಲಿ. ಬಿದ್ದು ಹೋಗ, ತುಳಸಿ ಪೂಜೆ ಮಾಡ್ತಿದ್ದಾರೆ ಸೀತಮ್ಮವರು, ಒಂಟಿ ಬ್ರಾಹ್ಮಣರು ಹೋಗ್ಬಾರದು. ಗುರುಗಳಿಗೆ ಹೇಳಿದ್ದೆ, ಶಿಶುನ ಕಳಿಸ್ತೀನಿ ಕಣೋ, ಆರೋಗ್ಯ ನಂದು ಅದಿಗೆ ಇಟ್ಬಿಟ್ಟಿದೆ ಅಂತ ಹೇಳಿದ್ರು. ಅವನೆಲ್ಲ ಬರ್ತಾ ಇದ್ದವನು. ತೊಂದ್ರೂಪು ನಮ್ಮ ಗುರುಗಳ ತರನೇ ಇದ್ದಾನೆ. ಪುಣ್ಯ ಮಾಡಿದ್ದೆ ರೀ ನಾನು. ಗುರುಗಳು ಹೇಳಿದ್ರು ತುಂಬಾ ಒಳ್ಳೆಯವನು, ತಾಳ್ಮೆ ಸ್ವಭಾವದವನು, ಶಿಷ್ಯ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ನೋಡಿದ್ರೆ ಗೊತ್ತಾಗುತ್ತೆ. ಯಂತ್ರ ಮಂತ್ರ ಎಲ್ಲ ನಿಮಗೆ ಬರುತ್ತೋ? ಏನು ಭಯ ಹೇಳಿದ್ದಾರೆ, ಜಾಸ್ತಿ ಮಾತಾಡಬೇಡ ಕಣೋ ಗುರುಗಳ ಹತ್ರ ಅಂತ. ಯಂತ್ರ ಮಂತ್ರ ಎಲ್ಲ ಬರುತ್ತೋ? ಚೆನ್ನಾಗೆ ಸಾಕಿದ್ದಾರೆ ಗುರುಗಳು. ಏ ತುಳಸಿ ಪೂಜೆ ಮಾಡ್ತಿದ್ದಾರೆ, ಹೋಗೋಣವೇ? ಸದ್ಯ ಕೇಳಿಸುತ್ತಲ್ಲ. ಅರಮನೆ ಸಿಕ್ಕಿಲ್ಲ, ಬಿಸಿಲು ಬೇರೆ ಹೊಡಿದೆ, ಉಂಡೆ ಇದೆ ಬಾರು. ¶¶
ಭಾಗ್ಯ ಪ್ರದಾತೆ. ಈ ದಿನ ನನ್ನ ಸ್ವಾಮಿಗೆ ಪಟ್ಟಾಭಿಷೇಕ ಮಹೋತ್ಸವ. ಈ ಶುಭ ಸಮಯದಲ್ಲಿ ನಮ್ಮೆಲ್ಲರನ್ನ ಹರಿಸುತ್ತಾಯಿ, ಎಂತಹ ಹರುಷದ ಸುದಿನವು. ಬ್ರಾಹ್ಮಣೋತ್ತಮರಿಗೆ ದಾನ ಧರ್ಮವನ್ನು ಮಾಡಿ ಅವರ ಕೃಪಾಶೀರ್ವಾದವನ್ನು ಪಡೆದು ಕೃತಾರ್ಥನಾಗುವೆ. ಮಾಮ ಪ್ರಾಣ
ಸದಾಯು ಸದ್ಗುರು ಶಾಯಿ ಸೇಹೇಂದ್ರಿಯ ಪ್ರತಿಷ್ಠಿತಿ ದೀರ್ಘವಾಯು ದೀರ್ಘ ಸುಮಂಗಳಿ ಭವ ಕೊರಡಬೇಕಾಗ ದಿವಸ ನನ್ನ ಪಟ್ಟಾಭಿಷೇಕವನ್ನು ತಿಳಿದು ಜಾನಕಿಯು ಭೂಸುರೋತ್ತಮರಿಗೆ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯಕ್ಕೆ ಬಾಗಿ ಹಾಕಿದರು. ಈಗ ನಾನು ಒದಗಿರುವ ಈ ಅಮಂಗಳ ವಾರ್ತೆಯನ್ನು ಈಕೆಗೆ ದೇವಿಗೆ ತಿಳಿಸು. ಸೀತಾ, ಸಖಗೆ ನಾ ಸಂತೋಷವಾಗಿದೆ
ಮಾಡಿ
ನನ್ನ ಸಂಗಡ ಹೇಳಬಾರ್ದು ಪ್ರಭು. ಏನೆಂದು ಹೇಳಲಿ ಸೀತಾ, ಏನೆಂದು ಹೇಳಲಿ? ಹಿಂದೆ ದೇವಾಸುರರ ಯುದ್ಧದಲ್ಲಿ ಚಿಕ್ಕಮ್ಮನವರಾದ ಕೈಕಾ ಮಾತೆಯು ಮಾಡಿದ ಸಹಾಯಕ್ಕೆ ಮೆಚ್ಚಿ ತಂದೆಯವರು ಎರಡು ವರಗಳನ್ನು ಕೊಟ್ಟಿದ್ದರಂತೆ. ಆ ವರಗಳನ್ನು ಈಗ ಕೇಳಿಕೊಂಡಿದ್ದಾರೆ. ಏನೆಂಬುದಾಗಿ ಪ್ರಭು? ಮೊದಲನೇ ವರಕ್ಕೆ ನನಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ತನ್ನ ಮಗ ಭರತನಿಗೆ ಆಗಬೇಕೆಂತಲೂ, ಇನ್ನು ಎರಡನೇ ವರಕ್ಕೆ ನಾನು ನಾರಮುಡಿಯನ್ನುಟ್ಟು ಜಟಾವಲ್ಕಲಧಾರಿಯಾಗಿ 14 ವರ್ಷ ವನವಾಸಕ್ಕೆ ಹೋಗಬೇಕೆಂತಲೂ ಕೇಳಿಕೊಂಡಿದ್ದಾರೆ. ಆದ್ದರಿಂದ ನಾನು ಈ ದಿನವೇ ವನವಾಸಕ್ಕೆ ಹೊರಡುತ್ತೇನೆ. ನಾನು ಬರುವ ತನಕ ಅತ್ತೆ ಮಾವಂದಿರ ಸೇವೆ ಮಾಡಿಕೊಂಡು ಇಲ್ಲಿಯಾದರೂ ಇರು, ಅಥವಾ ನಿಮ್ಮ ತಂದೆ ಜನಕ ಚಕ್ರವರ್ತಿ ಮನೆಯಲ್ಲಾದರೂ ಇರು. 14 ವರ್ಷ ವನವಾಸವನ್ನ 14 ದಿನಗಳಂತೆ ಕಳೆದು ಬಹುಬೇಗನೆ ಬಂದು ಬರುತ್ತೆ.
ನಿನ್ನ ಹೃದಯವೊಂದು ಎಷ್ಟೊಂದು ಕಠಿಣವು. ನನ್ನ ಆಸೆಗಳೆಲ್ಲವೂ ನಾಶವಾಗಿ ಹೋದವು, ನನ್ನ ಬಯಕೆಗಳೆಲ್ಲವೂ ಬಯಲಾಗಿ ಹೋದವು. ಆರ್ಯಪುತ್ರ, ಮರದ ನೆರಳು ಮರವನ್ನೇ ಆಶ್ರಯಿಸುವಂತೆ ನಾನು ಚರಣದಾಸ ನಿಮ್ಮ ಕಷ್ಟ ಸುಖಗಳಲ್ಲಿ ಭಾಗ್ಯವ ಅಲ್ಲದೆ ನಿಮ್ಮ ನಗಲಿ ಅರಗಳಿಗೆಯೋ ಬದುಕುಳಿಯುವ ಶಕ್ತಿ ನನ್ನಲ್ಲಿಲ್ಲ ಸ್ವಾಮಿ. ದಯಮಾಡಿ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಬೇಡ ಸೀತಾ ಬೇಡ, ವನವಾಸದ ಆಜ್ಞೆ ನನಗೆ ಮಾತ್ರ. ನೀನು ಸುಮಕೋಮಲೆ, ಅರಮನೆಯಲ್ಲಿ ಸುಖವಾಗಿ ಬೆಳೆದವಳು, ಕಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿನ್ನುತ್ತಾ ಕಲ್ಲ ಮುಳ್ಳುಗಳನ್ನು ತುಳಿದು ಕಷ್ಟಪಡುವುದನ್ನು ಈ ನನ್ನ ಕಣ್ಣುಗಳಿಂದ ನೋಡಲು ಸಾಧ್ಯವಿಲ್ಲ ಸೀತಾ, ಸಾಧ್ಯವಿಲ್ಲ. 14 ವರ್ಷ ವನವಾಸವನ್ನು ಬಹು ಬೇಗನೆ ಮುಗಿಸಿಕೊಂಡು ಬಂದುಬಿಡುತ್ತೀನಿ. ನನ್ನನ್ನ ಬೀಳ್ಕೊಡು ಸೀತಾ. ಆರ್ಯಪುತ್ರ, ನಿಮ್ಮ ನಗಲಿದ ಈ ಅರಮನೆಯ ವಾಸ ನನ್ನ ಪಾಲಿಗೆ ಅರಣ್ಯ ವಾಸಕ್ಕಿಂತಲೂ ಕಠಿಣವಾಗುವುದು. ನಿಮ್ಮ ಸಂಗಡ ನಾಗೈವ ಆ ಅರಣ್ಯ ವಾಸವೇ ಅರಮನೆಯ ವಾಸಕ್ಕಿಂತಲೂ ಸುಖದಾಯಕವಾಗುವುದು. ಅಲ್ಲದೆ ನಿಮ್ಮ ನಗಲಿ ಅರಗಳಿಗೆಯೂ ಬದುಕುಳಿಯುವ ಶಕ್ತಿ ನನ್ನಲ್ಲಿಲ್ಲ ಸ್ವಾಮಿ, ನನ್ನಲ್ಲಿಲ್ಲ. ದಯಮಾಡಿ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೊರಡಿ ಪ್ರಭು, ನಿಮ್ಮ ಸಂಗಡ ಕರೆದುಕೊಂಡು ಹೊರಡಿ. ಇಲ್ಲವೇ ಖಂಡಿತವಾಗಿ ನಾನು ಪ್ರಾಣತ್ಯಾಗ ಮಾಡಿಕೊಳ್ಳುವೆನಷ್ಟೇ. ಅದಕ್ಕೆ ಪಿತಿ ಇಚ್ಛೆ ಇದ್ದಂತಾಗಲಿ. ನಡೆ, ಮಾತಾ ಪಿತೃಗಳ ಆಶೀರ್ವಾದವನ್ನು ಪಡೆದು ಹೊರಡೋಣ.